ಇದು ಅಸಹಾಯಕತೆಯ ಪರಮಾವಧಿ. ಒಂದೇ ಕುಟುಂಬದ ನಾಲ್ವರಿಗೆ ಒಂದೇ ರೀತಿಯ ವಿಚಿತ್ರ ವ್ಯಾಧಿ. ಕುಂತಲ್ಲೇ ಕೂರಲಾರದೆ ತಮ್ಮ ನಿತ್ಯ ಕಾರ್ಯ ಮಾಡಲಾಗದೆ ಈ ಕುಟುಂಬ ಅಸಹಾಯಕತೆಯಲ್ಲಿದೆ. ಯಾರಾದರೂ ಸಹಾಯ ಮಾಡುತ್ತಾರೋ ಎನ್ನುವ ನಿರೀಕ್ಷೆಯಲ್ಲಿದ್ದಾರೆ. ನಾಗರಿಕ ಸಮಾಜದಲ್ಲಿ ಅನಾಗರಿಕರಾಗಿ ಬದುಕುತ್ತಿರುವ ಇಂತಹ ಕುಟುಂಬ ಬೆಳಕಿಗೆ ಬಂದದ್ದು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಅತ್ತೂರಿನಲ್ಲಿ. ಒಂದೇ ಮನೆಯಲ್ಲಿ ಇರುವ ನಾಲ್ವರು ವಿಚಿತ್ರ ವ್ಯಾಧಿಯಿಂದ ಬಳಲುತ್ತಿದ್ದು ಕಳೆದ 5 ವರ್ಷಗಳಿಂದ ಹಾಸಿಗೆಯಲ್ಲಿ ದಿನ ಕಳೆಯುತ್ತಿದ್ದಾರೆ. ಮನೆಯಲ್ಲಿರುವ ನಾಲ್ವರಿಗೂ ಸೊಂಟ ಕಾಲಿನ ಸ್ವಾಧೀನತೆ ಇಲ್ಲದೆ ತಮ್ಮ ನಿತ್ಯ ಕಾರ್ಯ ಮಾಡಲಾಗದೆ ಸಂಕಷ್ಟದಲ್ಲಿದ್ದು ಊಟಕ್ಕೂ ಪರಿತಪಿಸುತ್ತಿರುವ ಈ ಕುಟುಂಬ ಇದೀಗ ಅಕ್ಷರಶಃ ಬೀದಿಪಾಲಾಗುವ ಆತಂಕ ಎದುರಾಗಿದೆ. ಗುಲಾಬಿ ಶೆಟ್ಟಿಗಾರ್ತಿ ಇವರ ಮಕ್ಕಳಾದ ಯಶೋಧ ಶೆಟ್ಟಿಗಾರ್, ಬಾಲಕೃಷ್ಣ ಶೆಟ್ಟಿಗಾರ್, ಗೀತಾ ಶೆಟ್ಟಿಗಾರ್ ವಿಚಿತ್ರ ಕಾಯಿಲೆಯಿಂದ ಬಳಲುತ್ತಿದ್ದಾರೆ. ಕಳೆದ 5 ವರ್ಷಗಳಿಂದ ನಾಲ್ವರು ಈ ರೀತಿ ಕಾಯಿಲೆಗೆ ತುತ್ತಾಗಿದ್ದಾರೆಂದು ತಿಳಿದು ಬಂದಿದೆ. ಕಾರ್ಕಳ ತಾಲೂಕಿನ ಅತ್ತೂರು ಗ್ರಾಮದಲ್ಲಿ ಒಂದು ಶೆಟ್ಟಿಗಾರರ ಒಂದು ಮನೆ ಇದೆ. ಅದರಲ್ಲಿ 4 ಜನ ವಾಸವಾಗಿದ್ದಾರೆ. 4 ಜನರ ಪೈಕಿಯಲ್ಲಿ 4 ಜನವೂ ಕೂಡ ಅಂಗವಿಕಲರಾಗಿದ್ದಾರೆ. ಗುಲಾಬಿ ಶೆಟ್ಟಿಗಾರ್ತಿ ಎಂಬವರು ಅವರ ತಾಯಂದಿರಾಗಿದ್ದಾರೆ. ತಾಯಿಯಾಗಿದ್ದರೂ ಕೂಡ ಅವರ ಒಂದು 2 ಹೆಣ್ಣುಮಕ್ಕಳಿಗೆ ಮತ್ತೊಂದು ಗಂಡು ಮಗನಿಗೆ 3-4 ಜನಕ್ಕೂ ಕೂಡ ಅಂಗವೈಕಲ್ಯವಾಗಿ ಅವರ ಪರಿಸ್ಥಿತಿ ಬಹಳಷ್ಟು ಚಿಂತಾಜನಕವಾಗಿದೆ. ಈಗಾಗಲೇ ತಮ್ಮ ಒಂದು 5 ವರ್ಷದಿಂದ ಹತ್ತಿರದ ಊರಿನ ಅವರೆಲ್ಲ ಸೇರಿ ಹೋಗಿಕೊಂಡು ಅವರಿಗೆ ಊಟಕ್ಕೆ ಅನ್ನಕ್ಕೆ ಏನೋ ಒಂದು ತಂದುಕೊಡ್ತಿದ್ದರು. ಸರ್ಕಾರದಿಂದ ಅವರಿಗೆ ಏನೋ ಪಿಂಚಣಿ 1400 ಮತ್ತೊಂದು 600 ಏನೋ ಪಿಂಚಣಿ ಬರ್ತದಂತ ಅವರು ನಮ್ಮ ಗಮನಕ್ಕೆ ತಂದಿದ್ದರು. ಆದರೂ ಕೂಡ ಅವರ ಪರಿಸ್ಥಿತಿ ನೋಡಿದರೆ ಬಹಳಷ್ಟು ಕೆಟ್ಟ ಪರಿಸ್ಥಿತಿಯಲ್ಲಿದ್ದಾರೆ. ಕೂತ್ಕೊಂಡ್ರೆ ನಡಿಲಿಕ್ಕಾಗೋದಿಲ್ಲ, ನಡೆದರೆ ಕೂತ್ಕೊಳ್ಳಿಕ್ಕಾಗೋದಿಲ್ಲ ಅಂತ ಪರಿಸ್ಥಿತಿಯಲ್ಲಿ ಇದ್ದಾರೆ. ಯಾಕಂತೇಳಿದರೆ ತೀರಾ ಅವರು 35-40 ವರ್ಷದ ಒಳಗಿನ ಮಕ್ಕಳಾಗಿದ್ದುಕೊಂಡು ಅವರಿಗೆ ತೀರಾ ಸಂಕಷ್ಟದಲ್ಲಿದ್ದಾರೆ. ಅವರಿಗೆ ಸರ್ಕಾರವೇ ಅಥವಾ ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಬೇಕಾದ ಹಾಗೆ ಅವರಿಗೆ ಈ ಚಿಕಿತ್ಸೆಗೆ, ಯಾಕಂತೇಳಿದರೆ ಅವರಿಗೆ ಈಗಾಗಲೇ ಅವರು ಮಂಗಳೂರಿನ ಆಸ್ಪತ್ರೆಗೆ ಏನೋ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅಲ್ಲಿ ಅದು ಅವರಿಗೆ ಸಾಕಾಗುವುದಿಲ್ಲ, ಯಾಕಂತೇಳಿದರೆ ಅವರಿಗೆ ರಕ್ತದ ಅಲ್ಲಿ ಏನೋ ತೊಂದರೆ ಇದೆ ಅಂತ ಹೇಳಿದಾರಂತೆ ವೈದ್ಯಾಧಿಕಾರಿಗಳು. ಹಾಗಾಗಿ ಇವರಿಗೆ ಒಂದು ಉನ್ನತ ಮಟ್ಟದ ಒಂದು ದೊಡ್ಡ ಆಸ್ಪತ್ರೆಗೆ ಕರೆದುಕೊಂಡು ಅವರಿಗೆ ಚಿಕಿತ್ಸೆ ಮಾಡುವಂಥ ಪ್ರಸಂಗ ಬರ್ತಿದೆ. ಹಾಗಾಗಿ ಅವರಿಗೆ ಒಂದು ದಾನಿಗಳು ಬಹಳಷ್ಟು ಮುಂದೆ ಬಂದು ಅವರ ಆರೋಗ್ಯವನ್ನು ಕಾಪಾಡಿಕೊಂಡು ಅವರು ತನ್ನಷ್ಟಕ್ಕೆ ಅವರು ತನ್ನ ಜೀವನವನ್ನು ಸುಧಾರಿಸಿಕೊಂಡು ಬರುವ ಹಾಗೆ ಮಾಡಬೇಕಂತೇಳಿ ನಾನು ಸಾರ್ವಜನಿಕರಿಂದ ನಾನು ವಿನಂತಿಸಿಕೊಳ್ತಿದ್ದೇನೆ.